Sairam students, so yesterday we discussed about two paragraphs in the lesson Healthy Life, correct? Do you recall the two paragraphs? What do we discuss? ನಿನ್ನೆ ಮಾಡಿದಂಥ ಪಾಠದಲ್ಲಿ ಎರಡು ಪ್ಯಾರಾದಲ್ಲಿ ಏನೆಲ್ಲ ಚರ್ಚೆ ಮಾಡಿದ್ದೇವೆ ಅಂತ ಒಮ್ಮೆ ರಿಕಾಲ್ ಮಾಡ್ಬೋದಾ? ಕರೆಕ್ಟ್. ನಾವು ಆನ್ಸರ್ ದ ಕ್ವಶನ್ಸ್. ಓಕೆ, ಹೌ ವೇರ್ ದ ಪೀಪಲ್ ಲಾಂಗ್ ಎಗೋ? ವಾಟ್ಸ್ ಆನ್ಸರ್? ದ ಪೀಪಲ್ ವೇರ್ ವೆರಿ ಸ್ಟ್ರಾಂಗ್ ಆ್ಯಂಡ್ ಹೆಲ್ದಿ. ಯಾವಾಗ? ಲಾಂಗ್ ಎಗೋ. ಕರೆಕ್ಟ್. Yeah. What do they love to eat? What do they love to eat? They loved to eat fruits and vegetables. Correct? Yeah. Now next, which was the healthiest place? ಆನ್ಸರ್ ಮೀ, ಉತ್ತರ ಹೇಳಿ. ಹೆಲ್ದಿಯೆಸ್ಟ್, ಅತ್ಯಂತ ಆರೋಗ್ಯದಿಂದ ಇರುವಂತಹ ಸ್ಥಳ ಯಾವುದು? ಹೆಲ್ದಿಯೆಸ್ಟ್ ಪ್ಲೇಸ್ ಆಗಿತ್ತು. ಆನ್ಸರ್, ಅರ್ತ್ ವಾಸ್ ದ ಹೆಲ್ದಿಯೆಸ್ಟ್ ಪ್ಲೇಸ್. ಕರೆಕ್ಟ್. ದೆನ್ ವಾಟ್ ವುಡ್ ಹ್ಯಾಪನ್ ಇಫ್ ಒನ್ ಡ್ರಿಂಕ್ಸ್ ದ ಪೋಷನ್? ವಾಟ್ ವುಡ್ ಹ್ಯಾಪನ್ ಇಫ್ ಒನ್ ಡ್ರಿಂಕ್ಸ್ ದ ಪೋಷನ್? If one drinks the potion, he would lose the desire to live. How then? Correct. Very good. Then next, why did all the witches gather in the forest? All the witches gathered in the forest to prepare potion. What is a potion? You know, ಗೊತ್ತಿದೆ ನಿಮಗೆ potion ಅಂತ ಹೇಳಿದ್ರೆ ಎಂತ ಅಂತ. Then who made, ಎಲ್ಲ ವಿಚಸ್ ಎಲ್ಲ ಸೇರಿದ್ದಾರೆ, who made a mistake in uttering the words? Who? One of the witches made a mistake in uttering the words. Correct. What was the result? Adara parinama enu? There was an explosion. Correct. What happened after the explosion? What was the result of the explosion? The explosion destroyed all the forest. It destroyed the forest. Alva, ishtu ninne nodiddeve naavu. Am I right? Ivattige banni. Paragraph number is to 3. Question answer ella gotagide. 3, moorne paragraph ige banni. Ottane nodkolli. As a result, it turned all the witches into tiny creatures like germs. They were trapped in liquid in a small bottle which was lying in a swamp. One day, little boy found this bottle, thinking it contained a nice drink, new drink. He swallowed it fully. Then the germ like witches took advantage of this situation. Though they could not physically harm anyone, they learned to change the boy's likes and dislikes. In a few days, a funny feeling started in the boy's mouth. He no longer wanted to eat vegetables, fruits, and good food. All he wanted to do was to ask for pizza, burger, and wait for them at home. He wasted his time waiting for food from hotels or restaurants and watching television.
eating ice cream and chips. This was what happened after the explosion. Sariya? Bani. As a result, idra parinama, yavadra parinama? Explosion, no. Destruction of the forest, kadina nashada parinamavagi, as a result, it turned all the witches into tiny creatures like germs. Turn into T-U-R-N, turn into means change into. Badalavane maaditu, badalaisitu, change into, turned, yavadannu, all the witches, yalla witches ittalli, yalli, kaadinalli, suttu kutukondittu, alva, convert maaditu, change maaditu, yenunta, witches into, tiny creatures, tiny, means small. Chikka, sanna, creatures means jeevigalu unta. Creature, jeevi. Tiny creatures, now the witches are turned into, changed into small creatures, jeevigalagi marpataitu. Hege, like, adar hage, like. Germs, germ means sukshmanu, sukshmanu vinage, sanna anuvina hage, badalavane aitu. Elli devagalu, they were avugalu, tumba ide, eradakkinda jaasti ide, adarinda de anta bandide, they were yake, past adu, hinde. They were trapped in liquid. Trap in thaldre. Naunadre. Bale. Naunadre. Namapadadre. Bale. Trap. Kriyapadadre. Illi kriyapada. Trap present. Trapped past. Trapped past. Past participle. Trap means bandisu. Balayalli beelisu, correct? So bandisu, trapped, alli English alli artha kottidare nodi enta, a bad situation, kashtadu, from which one cannot escape. Escape andre parari aagu, adarinda bidiskondu hoglikke aagudilla. You might have heard the story of yavudu obba betegara, hunter and the sanna hakki untala, ಬಲೆಯಲ್ಲಿ ಹಾಕಿತು, ಬಂದ ಬೇಡ ಅಲ್ವಾ, ಹಕ್ಕಿಗಳೆಲ್ಲ ಹಾರಿ ಹೋಯಿತು. ಆ ಬಲೆ ಉಂಟಲ್ಲ, ಬಂಧಿಸಲ್ಪಟ್ಟಂಥದ್ದು ನೋಡಿ ಇಲ್ಲಿ. ಸೊ ದೇ ವ್ಯಾರ್ ಟ್ರ್ಯಾಪ್ಡ್ ಇನ್ ಲಿಕ್ವಿಡ್, ಲಿಕ್ವಿಡ್ ಅಂತೇಳಿದ ದ್ರವ, ಇನ್ ಎ ಸ್ಮಾಲ್ ಬಾಟಲ್ ವಿಚ್ ವಾಸ್ ಲೈಯಿಂಗ್ ಇನ್ ಎ ಸ್ವಾಂಪ್. ಸ್ವಾಂಪ್ ಅಂತ ಹೇಳಿದ್ರೆ ಅಲ್ಲಿ ಕೊಟ್ಟಿದ್ದಾರೆ ಆನ್ ಏರಿಯಾ ಆಫ್ ಸಾಫ್ಟ್ ವೆಟ್ ಲ್ಯಾಂಡ್ ಅಂತ ಕೊಟ್ಟಿದ್ದಾರೆ. ಸ್ವಾಂಪ್ ಜೌಗು ಪ್ರದೇಶ ಅಂತ ಹೇಳ್ತಾರೆ, ಕೆಸರು ಅಂತ ಹೇಳ್ಬೋದು. ಸಣ್ಣ ಕೆಸರ್ನ ನೀರ್ನ ಹೊಂಡ. ಸೊ ದ ಬಾಟಲ್, ಸೊ ವೆರ್ ಆರ್ ದ ವಿಚಸ್ ನೌ? ದೇ ಆರ್ ಇನ್ಸೈಡ್ ದ ಬಾಟಲ್. ದೇ ವೆರ್ ಟ್ರ್ಯಾಪ್ಡ್, ಕರೆಕ್ಟ್? ದ ಬಾಟಲ್ ವಾಸ್ ಲೈಯಿಂಗ್ ಇನ್ ಎ ಸ್ವಾಂಪ್, ಒಂದು ಕೆಸರ್ನ ಕೊಳದಲ್ಲಿ ಬಿದ್ದುಕೊಂಡಿದೆ ಆ ಬಾಟಲ್, ಕರೆಕ್ಟ್? ದೆನ್ ಒನ್ ಡೇ, ಹೀಗೆ ಬಿದ್ದುಕೊಂಡಿರುವಂತಹ ಸಂದರ್ಭದಲ್ಲಿ, ಒನ್ ಡೇ ಎ ಲಿಟಲ್ ಬಾಯ್ ಫೌಂಡ್ ದಿಸ್ ಬಾಟಲ್. ಹೂ ಫೌಂಡ್ ದಿಸ್ ಬಾಟಲ್? ಎ ಲಿಟಲ್ ಬಾಯ್, ಸಣ್ಣ ಹುಡುಗ. ವಾಟ್ ಡಿಡ್ ಹೀ ಫೈಂಡ್? ವಾಟ್ ಡಿಡ್ ದ ಲಿಟಲ್ ಬಾಯ್ ಫೈಂಡ್? ದ ಲಿಟಲ್ ಬಾಯ್ ಫೌಂಡ್ ದ ಬಾಟಲ್. ವೇರ್? ಇನ್ ಎ ಸ್ವಾಂಪ್. ಥಿಂಕಿಂಗ್, ಸೊ ವಾಟ್ ಡಿಡ್ ಹಿ ಡು? ಬಂದ, ಹತ್ತಿರಕ್ಕೆ ಬಂದ, ಹತ್ತಿರಕ್ಕೆ ಬಂದು ನೋಡ್ತಾನೆ, ಬಾಟ್ಲ್ ಇದೆ, ಎತ್ಕೊಂಡ, ಯೋಚನೆ ಮಾಡ್ತಾನೆ. ಥಿಂಕ್, ಥಿಂಕಿಂಗ್ ಏನು? ಇಟ್ ಕಂಟೈನ್ಡ್, ಇಟ್ ಮೀನ್ಸ್ ದ ಬಾಟ್ಲ್,
ಅದು ಅಂತ ಹೇಳ್ತೇವೆ ನಾವು ಇಟ್ ಅಂತ ಡೆಸ್ಕ್ ಗೆ ಅದು ಅಂತ ಹೇಳ್ತೇವೆ ಚಾಕ್ ಗೆ ಇದು ಅಂತ ಹೇಳ್ತೇವೆ ಕರೆಕ್ಟ್ ಸೋ ಥಿಂಕಿಂಗ್ ಇಟ್ ಕಂಟೈನ್ಡ್ ಕಂಟೈನ್ ಮೀನ್ಸ್ ಒಳಗೊಂಡಿರು ಅಂತ ಕಂಟೈನ್ ಕ್ರಿಯಾಪದ ಅದು ಒಳಗೊಂಡಿರು ಅವನು ಯೋಚನೆ ಮಾಡ್ತಾನೆ ಇದರ ಒಳಗೆ ಇದೆ ಯಾವುದು ಇದೆ ಥಿಂಕಿಂಗ್ ಇಟ್ ಕಂಟೈನ್ಡ್ ಎ ನೈಸ್ ನ್ಯೂ ಡ್ರಿಂಕ್ ಡ್ರಿಂಕ್ ನಾಮಪದ ಆಯ್ತು ಎಂತ ಡ್ರಿಂಕ್ ಅದು ನ್ಯೂ ಡ್ರಿಂಕ್ ನೈಸ್ ಅಡ್ಜೆಕ್ಟಿವ್ ನಾಮ ವಿಶೇಷಣ ನಾಮಪದಕ್ಕೆ ವಿಶೇಷಣವನ್ನು ಹೇಳುವಂತದ್ದು ಬ್ಯೂಟಿಫುಲ್ ಬರ್ಡ್ ಬರ್ಡ್ ನಾಮಪದ ಎಂತ ಹಕ್ಕಿ ಅದು ಬ್ಯೂಟಿಫುಲ್ ಅಡ್ಜೆಕ್ಟಿವ್ ಆಯ್ತು ನಾಮ ವಿಶೇಷಣ ಕರೆಕ್ಟ್ ದೆನ್ ಏನು ಮಾಡಿದ He swallowed it fully. So what did the boy do with the bottle? He swallowed. Swallow means nungu. S W A L L O W. Swallow means nungu. Innondu artha eat anta aguthe. Swallowed. Eshtu kudida adannu it adannu fully. ಎಲ್ಲ ಸಂಪೂರ್ಣವಾಗಿ ಅದನ್ನು ಕುಡಿದವ ವಾಟ್ ಈಸ್ ದೇರ್ ಇನ್ ಸೈಡ್ ದ ಬಾಟಲ್ ಬಾಟಲ್ನೊಳಗೆ ಏನಿದೆ ಲಿಕ್ವಿಡ್ ಲಿಕ್ವಿಡ್ನಲ್ಲಿ ಏನಿದೆ ವಿಚಸ್ ಇದೆ ಎಷ್ಟು ಸಣ್ಣದು ಕಣ್ಣಿಗೆ ಕಾಣೋದಿಲ್ಲ ಸಣ್ಣದು ನೌ ವೆನ್ ಹಿ ಡ್ರ್ಯಾಂಕ್ ಇಟ್ ಕುಡಿದಾಗ ಏನಾಯಿತು ವೆರ್ ಈಸ್ ದ ವೆರ್ ಆರ್ ದ Which is now they are in his stomach. Avana hotte olage hoytiga. Alva adanu kudidaga iga hotte olagide. Yavudu which is yellow hotte olagide. The germ hotte olagiruvantadu. The germ like which is sukshmanvinante iruvantaha which is enaitu took advantage. Khushayita avalige. ಅವುಗಳಿಗೆ ಬಹಳ ಖುಷಿಯಾಯಿತು ಟುಕ್ ಅಡ್ವಾಂಟೇಜ್ ಟೇಕ್ ಟುಕ್ ಟೇಕನ್ ಅಡ್ವಾಂಟೇಜ್ ಅಂತ ಹೇಳಿದ್ರೆ ಪ್ರಯೋಜನ ಟುಕ್ ಅಡ್ವಾಂಟೇಜ್ ಪ್ರಯೋಜನ ಪಡೆಯಿತು ಹೇಗೆ ಆಫ್ ದಿಸ್ ಸಿಚುವೇಶನ್ ಸಿಚುವೇಶನ್ ಅಂತ ಹೇಳಿದ್ರೆ ಪರಿಸ್ಥಿತಿ ಈ ಪರಿಸ್ಥಿತಿಯ ಪ್ರಯೋಜನವನ್ನು ಅವುಗಳು ಪಡೆಯಿತು ಕರೆಕ್ಟ್ ದೆನ್ ಏನು ಮಾಡಿತು ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ ಅವುಗಳಿಗೆ ಮತ್ತೆ ಏನು ಮಾಡಬಹುದು ಹೊಡೆದಾಕ್ಲಿಕ್ಕೆ ಆಗ್ತದಾ ಇಲ್ಲ Though they could not, couldn't help their sadhyate. Could not sadhyala ugalige. Yavadannu. Though they could not physically, physical dahika, physical education ni kelirbodu. Enta education ant helidre shikshana, physical ant helidre dahika, dahika shikshana ant helutare. Physically dahikavagi. ಕರೆಕ್ಟ್ ಸೊ ಫಿಸಿಕಲಿ ಹಾರ್ಮ್ ಎನಿ ಒನ್ ಹಾರ್ಮ್ ಅಂತ ಹೇಳಿದ್ರೆ ತೊಂದರೆ ಪಡ ಎಚ್ ಎ ಆರ್ ಎನ್ ತೊಂದರೆ ನೀಡು ತೊಂದರೆ ಕೊಡು ಹಾರ್ಮ್ ಹಾರ್ಮ್ ಎನಿ ಒನ್ ಯಾರನ್ನು ಫಿಸಿಕಲಿ ದೈಹಿಕವಾಗಿ ಹಾರ್ಮ್ ತೊಂದರೆ ಕೊಡಲಿಕ್ಕೆ ಸಾಧ್ಯ ಇಲ್ಲದಿದ್ದರೂ ಸಹ ಏನಾಯ್ತು ದೇ ಲರ್ನ್ಡ್ ವಾಟ್ ಇಟ್ ದೇ ಲರ್ನ್ ಕಲಿತವುಗಳು ಯಾವುದನ್ನು ದೇ ಲರ್ನ್ ಟು ಚೇಂಜ್ ದ ಬಾಯ್ಸ್ ಲೈಕ್ಸ್ ಅಂಡ್ ಡಿಸ್ಲೈಕ್ಸ್ ವಾಟ್ ಇಟ್ ದೇ ಲರ್ನ್ ದೇ ಲರ್ನ್ ಟು ಚೇಂಜ್ ದ ಬಾಯ್ಸ್ ಲೈಕ್ಸ್ ಅಂಡ್ ಡಿಸ್ಲೈಕ್ ಲೈಕ್ ಆಪೋಸಿಟ್ ಡಿಸ್ಲೈಕ್ ಲೈಕ್ ಡಿಸ್ಲೈಕ್ ಇಷ್ಟ ಇಷ್ಟ ಇಲ್ಲದೇ ಇರುವಂಥದ್ದು ಇಟ್ ಚೇಂಜ್ಡ್ ದ ಬಾಯ್ಸ್ ನೋಡಿ ಒಂದು ಶಬ್ದ ನೋಡಿ ಅಲ್ಲಿ ಯಾವುದು ಬಾಯ್ ಅಂತ ಇದೆ ಅಂದರೆ ಹುಡುಗ ಅಂತಾಯ್ತು ಅಲ್ವಾ ಬಾಯ್ ಅಂತ ಇದೆ ಹುಡುಗ ಅಂತಾಯ್ತು ಬಾಯ್ಸ್ ಅಂತ ಉಂಟು ಅದೇನಾಯಿತು ಹುಡುಗರು ಸರಿಯಾ ಬಾಯ್ಸ್ ಅಂತಾಯ್ತು ಇನ್ನು ಅಲ್ಲಿ ಒಂದು ವೈ ಆದಮೇಲೆ ಮೇಲೆ ಒಂದು ಕೊಮ ಹಾಕಿದ್ದಾರೆ ಅದಕ್ಕೆ ಅಪೊಸ್ಟ್ರೋಫಿ ಅಂತ ಹೇಳ್ತಾರೆ ಆನಂತರ ಎಸ್ ಹಾಕಿದ್ದಾರೆ ಇಲ್ಲಿ ಸೊ ಅಲ್ಲಿರುವಂಥ ಶಬ್ದ ಹೀಗೆ ಉಂಟು ನೋಡ್ಕೊಳ್ಳಿ ಬಾಯ್ ಅಪೊಸ್ಟ್ರೋಫಿ ಎಸ್ ಯಾಕೆ ಅಲ್ಲಿ ಹಾಕಿದ್ದಾರೆ ನೋಡಿ ಅದರ ಅರ್ಥ ಹುಡುಗನ ಕರೆಕ್ಟ್ ಹುಡುಗನ ಅದೇ ಹೀಗೆ ಹಾಕಿದರೆ
ಎಸ್ ನ ನಂತರ ಹಾಕಿದರೆ ಇಲ್ಲಿ ಎಸ್ ನ ಮೊದಲು ಹಾಕಿದ್ದೇವೆ ಹುಡುಗನ ಒಬ್ಬನ ಇದರ ನಂತರ ಹಾಕಿದರೆ ಹುಡುಗರ ಕರೆಕ್ಟ್ ಹುಡುಗರ ಅಂತ ಆಯ್ತು ಹುಡುಗನ ಅಂತ ಆಯ್ತು ಹುಡುಗರು ಹುಡುಗ ನೆನಪಿಟ್ಟುಕೊಳ್ಳಿದು ಸೊ ಬಾಯ್ಸ್ ಲೈಕ್ಸ್ ಅಂಡ್ ಡಿಸ್ಲೈಕ್ ಅವನ ಇಷ್ಟ ಅಥವಾ ಇಷ್ಟ ಇಲ್ಲದಂತ ಇದನ್ನು ಬದಲಾವಣೆ ಮಾಡಲಿಕ್ಕೆ ಕಲ್ತುಕೊಂಡವು ಇನ್ ಎ ಫ್ಯೂ ಡೇಸ್ ಫ್ಯೂ ಇಷ್ಟು ದಿನ ಕೆಲವೇ ಕೆಲವು 1 2 3 4 5 ಹೀಗೆ ಎಣಿಸಬಹುದು ಫ್ಯೂ ಡೇಸ್ ಎ ಫನ್ನಿ ಫೀಲಿಂಗ್ ಹುಡುಗನ ಹೊಟ್ಟೆಯಲ್ಲಿ ಇದೆ ಅವುಗಳು ಯಾವುದು ವಿಚಸ್ ಕೆಲವೇ ದಿನಗಳಲ್ಲಿ ಅವನಲ್ಲಿ ಯಾವುದೋ ಒಂದು ಬದಲಾವಣೆ ಆಯಿತು ಫನ್ನಿ ಫೀಲಿಂಗ್ ಫನ್ನಿ ಅಂತ ಮೀನ್ಸ್ ಒಂದು ತಮಾಷೆಯ ಅಥವಾ ವಿಚಿತ್ರ ವಿಚಿತ್ರ ಭಾವನೆಗಳೇನು ಸ್ಟಾರ್ಟೆಡ್ ಇನ್ ದ ಬಾಯ್ಸ್ ಮೌತ್ ಹುಡುಗನ ಬಾಯಿಯಲ್ಲಿ ಏನೋ ಫನ್ನಿ ಫೀಲಿಂಗ್ ತಮಾಷೆ ವಿಚಿತ್ರವಾದಂಥ ಅನುಭವ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಅವನಿಗೆ ಯಾರು ಮಾಡೋದು ವಿಚಸ್ ಮಾಡುವಂಥದ್ದು ಈಗೇನಾಯಿತು ಹೀ ನೋ ಲಾಂಗರ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ನೋ ಲಾಂಗರ್ ಇನ್ನು ಮುಂದೆ ಹೀ ದ ಬಾಯ್ ನೋ ಲಾಂಗರ್ ವಾಂಟೆಡ್ ಟು ಈಟ್ ವೆಜಿಟೇಬಲ್ಸ್ ಡು ಯು ಈಟ್ ವೆಜಿಟೇಬಲ್ಸ್ ಎಸ್ ಕರೆಕ್ಟ್ ವಿ ಈಟ್ ವೆಜಿಟೇಬಲ್ಸ್ ವೈ ಬಿಕಾಸ್ ಇಟ್ ಗಿವ್ಸ್ ಅಸ್ ಸ್ಟ್ರೆಂತ್ ವಾಟ್ ವೆಜಿಟೇಬಲ್ಸ್ ಡೂ ಯು ಈಟ್ ಟೆಲ್ ಮೀ ಕರೆಕ್ಟ್ ಓಕೆ ಸೊ ವಿ ಶುಡ್ ಈಟ್ ವೆಜಿಟೇಬಲ್ಸ್ ಸೊ ಹೀ ನೋ ಲಾಂಗರ್ ವಾಂಟೆಡ್ ಟು ಈಟ್ ವೆಜಿಟೇಬಲ್ ಟಿಲ್ ದೆನ್ ಹೀ ಯೂಸ್ಡ್ ಟು ಈಟ್ ವೆಜಿಟೇಬಲ್ಸ್ ತಿಂತ ಇದ್ದ ವೆನ್ ದ ವಿಚಸ್ ಎಂಟರ್ಡ್ ಇನ್ ಟು ಹಿಸ್ ಸ್ಟಮಕ್ ದೇ ಬಿಗ್ಯಾನ್ ಟು ಪ್ಲೇ ಸಮಥಿಂಗ್ ಇನ್ ಹಿಸ್ ಸ್ಟಮಕ್ ಸೊ ನೌ ಹೀ ಡಿಡ್ ನಾಟ್ ವಾಂಟ್ ಟು ಈಟ್ ವೆಜಿಟೇಬಲ್ಸ್ ಫ್ರೂಟ್ಸ್ ಡೂ ಯು ಈಟ್ ಫ್ರೂಟ್ಸ್ ನೇಮ್ ಸಮ್ ಆಫ್ ದ ಫ್ರೂಟ್ಸ್ ಎಸ್ ಆರೆಂಜ್ ಆ್ಯಪಲ್ ಕರೆಕ್ಟ್ ಡೂ ಯು ರಿಮೆಂಬರ್ ಯಾ ದಿಸ್ ಗಿವ್ಸ್ ಅಸ್ ವಾಟ್ ಸ್ಟ್ರೆಂತ್ ಸೊ ನೌ ಹೀ ಡಸಂಟ್ ವಾಂಟ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಆ್ಯಂಡ್ ಗುಡ್ ಫುಡ್ ಹೋಲ್ಸಮ್ ಫುಡ್ ವಿ ವಾಂಟ್ ಟು ಈಟ್ ಹೋಲ್ಸಮ್ ಫುಡ್ ಇಟ್ ಶುಡ್ ಕಂಟೈನ್ ಆಲ್ ದ ನ್ಯೂಟ್ರಿಯಂಟ್ಸ್ ಆಲ್ ದ ವಿಟಮಿನ್ಸ್ ಕರೆಕ್ಟ್ ಯಾ ನೌ ಹೀ ಡಸಂಟ್ ವಾಂಟ್ ಆಲ್ ದ ಇದೆಲ್ಲ ಬೇಡ ಯಾರು ಪ್ರಭಾವ ಮಾಡಿದ್ದು ಆ ವಿಚಸ್ ಹೊಟ್ಟೆಯೊಳಗಿರುವಂಥದ್ದು ಇವನು ಮನಸ್ಸನ್ನು ಬದಲಾವಣೆ ಮಾಡಿತ್ತೀಗ ಅವನಿಗೆ ಬೇಡ ಅದು ಆಲ್ ಹೀ ವಾಂಟೆಡ್ ಟು ಡೂ ವಾಸ್ ಇದೆಲ್ಲ ಬಿಟ್ಟು ಯಾವುದು ಮಾಡಬೇಕು ಅವನಿಗೆ ಮಾಡಬೇಕಾದಿದ್ದು ಅವನು ವಾಸ್ ಟು ಆಸ್ಕ್ ಫಾರ್ ಪಿಜ್ಜಾ ಇನ್ಸ್ಟೆಡ್ ಆಫ್ ಫುಡ್ ಇನ್ಸ್ಟೆಡ್ ಆಫ್ ಗುಡ್ ಫುಡ್ ಇನ್ಸ್ಟೆಡ್ ಆಫ್ ಫ್ರೂಟ್ಸ್ ಇನ್ಸ್ಟೆಡ್ ಆಫ್ ವಾಟ್ ವೆಜಿಟೇಬಲ್ಸ್ ಏನು ಕೇಳ್ತಾನೆ ಅವೈಗ ಆಸ್ಕ್ಡ್ ಫಾರ್ ಪಿಜ್ಜಾ ಏನು ಪಿಜ್ಜಾ ಅಂತ ಹೇಳಿದ್ರೆ ಚಿತ್ರದಲ್ಲಿ ಕಾಣ್ಬೋದು ಪಿಜ್ಜಾ ಕರೆಕ್ಟ್ ದೆನ್ ಬರ್ಗರ್ ಎಲ್ಲಿ ಸಿಗ್ತದೆ ನೀವು ತಯಾರು ಮಾಡ್ತೀರಾ ಮನೆಯಲ್ಲಿ ಇಲ್ಲ ಅದು ಒಳ್ಳೆಯದಲ್ಲ ಒಳ್ಳೆಯ ಫುಡ್ ಅಲ್ಲ ಅಲ್ವಾ ಪೇಟೆಯಲ್ಲಿ ಹೋದರೆ ಸಿಗ್ತದೆ ಕರೆಕ್ಟ್ ಸೊ ಅದನ್ನು ಕೇಳ್ತಾನೆ ಅವ ಏನು ಕೇಳ್ತಾನೆ ಪಿಜ್ಜಾ ಕೇಳ್ತಾನೆ ಏನು ಕೇಳ್ತಾನೆ ಬರ್ಗರ್ ಕೇಳ್ತಾನೆ ಆ್ಯಂಡ್ ಇಷ್ಟು ಕೇಳಿ ವೆಯ್ಟ್ ಫಾರ್ ದೆಮ್ ಎಟ್ ಹೋಮ್ ವೆಯ್ಟ್ ಅಂತ ಹೇಳಿದ್ರೆ ಕಾಯು ಮನೆಯಲ್ಲಿ ಕೂತ್ಕೊಂಡು ಕಾಯೋದು ಬರಲಿ ಅದು ಯಾವುದು ಬರಲಿ ಪಿಜ್ಜಾ ಬರ್ಗರ್ ಬರಲಿ ಅಂತ ಅದಕ್ಕೆ ಕಾಯ್ತಾನೆ ಫಾರ್ ದೆಮ್ ಎಲ್ಲಿ ಎಟ್ ಹೋಮ್ ಮನೆಯಲ್ಲಿ ಕಾಯೋದು ಅಂತ ನನಗೆ ಅದೇ ಬೇಕು ಹಠ ಹಿಡಿಯೋದು ಸ್ಟಬ್ಬರ್ನ್ ಆಬ್ಸ್ಟಿನೇಟ್ ಅಲ್ವಾ ಹಠ ಹಿಡಿಯುವಂಥದ್ದು ಆನಂತರ ಏನಾಯಿತು ಹೀ ವೇಸ್ಟೆಡ್ ಹಿಸ್ ಟೈಮ್ ಡೂ ಯು ವೇಸ್ಟ್ ಯುವರ್ ಟೈಮ್ ನೋ ಐ ಥಿಂಕ್ ಯು ಆರ್ ನಾಟ್ ವೇಸ್ಟಿಂಗ್ ಟೈಮ್ ಯು ಶುಡ್ ನಾಟ್ ವೇಸ್ಟ್ ಯುವರ್ ಟೈಮ್ ಬಟ್ ವಾಟ್ ಡಿಡ್ ಹೀ ಡೂ ದ ಬಾಯ್ ಡೂ ಹೀ ವೇಸ್ಟೆಡ್ ಹಿಸ್ ಟೈಮ್
hege how waiting for food from hotels he doesn't want homemade items he doesn't want food prepared by his mother his grandma what does he want he wants to eat food from hotels and restaurants barli ellinda hotel galinda barli nanige maneyalli tayar madiddu beda anta avanu helta idda adu kaayta iddava wait for food from hotels and restaurants and next enta samaya waste maartta idda kalita idda anta heldre and watching television television gotuntu nimigala restaurant annu nodidiri hotel annu nodidiri alva amele matte yavudu television watching television Do you watch television? Yes. You watch television. We watch television. How long? For a few minutes. Correct? Watch English news channel. Watch the informative channels. Okay? Then watching television, eating ice cream. Do you eat ice cream? Yes. Ishto tumba illa. Yavagadrumme alwa? So eating ice cream and chips. So how did the boy waste his time? Waiting for food from hotels and restaurants. He wasted his time watching television. He wasted his time eating ice cream and chips. Idanella tinta time waste maartta idda. Who influenced him to do so? Adanna hage maadbeku anta yaar prachodane kottadilli? Witches. Where are the witches? In his stomach. How did it enter into the stomach? Through a drink. ಅಲ್ವಾ ಆ ಡ್ರಿಂಕ್ನ ಮೂಲಕ ಅದು ಹೊಟ್ಟೆಯಲ್ಲಿಗೆ ಕೆಲಸ ಮಾಡ್ತಾ ಇದೆ ಅವನ ಮನಸ್ಸನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಿದೆ ಮೊದಲನ ಇದ್ದ ಹಾಗೆ ಈಗ ಇಲ್ಲ ಅವನು ಅಲ್ವಾ ನೆಕ್ಸ್ಟ್ ನೋಡಿ ನೋ ಲಾಂಗರ್ ನಾಲ್ಕನೇ ಪ್ಯಾರಕ್ಕೆ ಬನ್ನಿ ನೋ ಲಾಂಗರ್ ಡಿಡ್ ಹಿ ಎಂಜಾಯ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ನೋ ಲಾಂಗರ್ ಅಂತ ಹೇಳಿದ್ರೆ ಇನ್ನು ಮುಂದೆ ಅದಕ್ಕೆ ಇಲ್ಲ ನೋ ಲಾಂಗರ್ ಡಿಡ್ ಹಿ ಎಂಜಾಯ್ He did not enjoy fruits and vegetables. Adu kudiyudakkinta modalu he enjoyed fruits and vegetables. Ella vegetables tintaidda. Ella fruits an tintaidda. Aarogyavantanagidda. Iga beda avanige. Yaake beda? Olagide. Fruits and vegetables. He did not feel like walking. Adakkinta modalu yen maartaidda? Walk maartaidda. Hello when do you get up we get up early in the morning correct so after that what did he do he used to do walking he did not feel like walking walk maduva beda bege eluda beda ond walk maduva beda anta kaanta itt so he did not feel like walking yochane barudilla avanige running he did not feel like running odwa anta kanta beda anta kanta and playing with his friends so he did not feel like playing with his friends olage kutkolva friends bartare aata adwa alla aata aadidre olledu it helps us to keep healthy body so you should play with your friends in the evening okay it gives relaxation it frees our tension so enjoy it but the witches in his stomach did not allow him to mingle with his friends avana friends ottige mingle aglikke bidlilla avanige iga beda anta kaanutade illi horage hogodu beda anta kaanutade friend opposite anta friend correct ವಿರೋಧ ಪದ ಅಂತ ಏನು ವಿರೋಧ ಪದ ಫ್ರೆಂಡ್ ಎನಿಮಿ ಎನ್ ಇ ಎಂ ವೈ ಆರ್ ಇನ್ನೊಂದು ಶಬ್ದ ಇದೆ ಕಷ್ಟ ಇದ್ದರೆ ಬಿಟ್ಟುಬಿಡಿ ಅದನ್ನು ಯಾವುದು ಫೋ ಅಂತ ಫ್ರೆಂಡ್ ಅಪೋಸಿಟ್ ಫೋ ಅಂತ ಆಗ್ತದೆ ಫ್ರೆಂಡ್ ಎನಿಮಿ ಅಂತ ಆಗ್ತದೆ ಸೊ ಹೀ ಡಿಡ್ ನಾಟ್ ಮಿಕ್ಸ್ ವಿತ್ ಹಿಸ್ ಫ್ರೆಂಡ್ಸ್ ಇವೆಂಚುವಲಿ ಇವೆಂಚುವಲಿ ಅಂತ ಹೇಳಿದ್ರೆ ಅಂತಿಮವಾಗಿ
इवेंचुअली अंतिमवागी आर इन द एंड कोनेगे इन ड्यू कोर्स ಶಬ್ದಗಳು ಬೇಕಿದ್ರೆ ಇವೆಂಚುವಲಿ ಹಿ ಸ್ಟಾಪ್ಡ್ ಗೋಯಿಂಗ್ ಔಟ್ ಆಫ್ ದ ಹೌಸ್ ಅಂತಿಮವಾಗಿ ಹೀಗೆ ಮುಂದುವರಿತಾ ಹೋಗ್ತಾ ಇರುವಾಗ ಹಿ ಸ್ಟಾಪ್ಡ್ ಗೋಯಿಂಗ್ ಔಟ್ ಆಫ್ ಹಿಸ್ ಹೌಸ್ ಮನೆಯಿಂದ ಹೊರಗೆ ಹೋಗುವುದಿಲ್ಲ ನಿಲ್ಲಿಸಿದ ನಾನು ಆ್ಯಂಡ್ ವಾಸ್ ಸಿಟ್ಟಿಂಗ್ ಆರ್ ಲೈಯಿಂಗ್ ಅಬೌಟ್ ಏನು ಮಾಡ್ತಾ ಇದ್ದ ವಾಟ್ ಇಡ್ ದೇ ಡೂ ಹಿ ವೇಸ್ಟೆಡ್ ಇಸ್ ಟೈಮ್ ಹಿ ವಾಸ್ ಸಿಟ್ಟಿಂಗ್ ಆರ್ ಲೈಯಿಂಗ್ ಅಬೌಟ್ ಸುಮ್ಮನೆ ಕೂತ್ಕೊಳ್ಳೋದು ಅಥವಾ ಲೈಯಿಂಗ್ ಬಿದ್ದುಕೊಂಡಿರುವುದು ಹೀಗೆ ಬಿದ್ದುಕೊಂಡಿರುವುದು ಅಥವಾ ಸುಮ್ಮನೆ ಕೂತ್ಕೊಂಡಿರುವಂಥದ್ದು ಮನೆಯೊಳಗೆ ಇರುವಂಥದ್ದು ಹೊರಗೆ ಹೋಗಲಿಲ್ಲ ಅವ ಮನೆಯೊಳಗೆ ಬಂಧಿಸಲ್ಪಟ್ಟಿದ್ದಾನೀಗ ಯಾವುದೇ ಎಕ್ಸಸೈಸ್ ಸಿಗುವುದಿಲ್ಲ ಅವನಿಗೆ ಲೈಯಿಂಗ್ ನಿನ್ನೆ ಬರೆದಿದ್ದೇನೆ ನಾನು ಮುಂದೆ ಹಿಂದಿನ ಪೀರಿಯಡ್ನಲ್ಲಿ ಕರೆಕ್ಟ್ ಹಿ ಸ್ಟಾರ್ಟೆಡ್ ಫೀಲಿಂಗ್ ಇಲ್ ಸ್ಟಾರ್ಟ್ ಪ್ರೆಸೆಂಟ್ ಸ್ಟಾರ್ಟೆಡ್ ಪಾಸ್ಟ್ ಹಿ ಸ್ಟಾರ್ಟೆಡ್ ಫೀಲಿಂಗ್ ಇಲ್ ಆಪೋಸಿಟ್ ವೆಲ್ ಹೌ ಆರ್ ಯು ಐ ಆಮ್ ವೆಲ್ ಹೌ ಆರ್ ಯು ಐ ಆಮ್ ಫೈನ್ ಹೌ ಈಸ್ ಯುವರ್ ಫ್ರೆಂಡ್ ಹೀಸ್ ನಾಟ್ ವೆಲ್ ಹೀಸ್ ಇಲ್ ಕರೆಕ್ಟ್ ಸೊ ಇಲ್ ಆಪೋಸಿಟ್ ವೆಲ್ ಸೊ ಹೀ ಸ್ಟಾರ್ಟೆಡ್ ಫೀಲಿಂಗ್ ಇಲ್ ಏನೋ ಆರೋಗ್ಯ ಸರಿ ಇಲ್ಲ ಅಂತ ಭಾವನೆ ಬರ್ತವನಿಗೆ ಏನೋ ಬೇಡ ಅಂತ ಕಾಣ್ತದೆ ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಕಾಣುವಂತಹ ಕಾಣಲಿಕ್ಕೆ ಆರಂಭ ಆಯ್ತೀಗ ಬಿಫೋರ್ ಲಾಂಗ್ ಹೀ ಹ್ಯಾಡ್ ನೋ ಡಿಸೈರ್ ಟು ಡೂ ಎನಿಥಿಂಗ್ ಹೀ ಹ್ಯಾಡ್ ನೋ ಡಿಸೈರ್ ಡಿಸೈರ್ ಮೀನ್ಸ್ ಆಸೆ ಡಿಸೈರ್ ಟು ಡೂ ಎನಿಥಿಂಗ್ ಎನಿಥಿಂಗ್ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಅವನಿಗೆ ಆಸೆ ಇಲ್ಲ ಮಾಡಬೇಕು ಅಂತಲೇ ಇಲ್ಲ ಹಿ ಹ್ಯಾಡ್ ನೋ ಡಿಸೈರ್ ದ ಇವಿಲ್ ಪೋಷನ್ ಇವಿಲ್ ಅಂತ ಹೇಳಿದ್ರೆ ಅಂತ ಇವಿಲ್ ಕೆಟ್ಟ ಇವಿಲ್ ಡೀಡ್ ಅಂತ ಕೇಳಿದಿರಿ ಸೋಷಲ್ ಇವಿಲ್ಸ್ ಅಂತ ಕೇಳಿದಿರಿ ಕರೆಕ್ಟ್ ಇವಿಲ್ ಪೋಷನ್ ಮದ್ದುಂಟಲ್ಲ ಕೆಟ್ಟ ಮದ್ದುಂಟಲ್ಲ ವಿಷದ ಮದ್ದುಂಟಲ್ಲ ಅದು ಇವಿಲ್ ಪೋಷನ್ ಹ್ಯಾಡ್ ವರ್ಕ್ಡ್ ಏನು ಕಾರಣ ಅವನಿಗೆ ಈಗ ಎಲ್ಲ ಭಾವನೆ ಬರಲಿಕ್ಕೆ ಇವಿಲ್ ಪೋಷನ್ ಅವನ ಹೊಟ್ಟೆಗೆ ಹೋದಂಥ ಇವಿಲ್ ಪೋಷನ್ ಉಂಟಲ್ಲ ಆ ಮದ್ದುಂಟಲ್ಲ ವಿಷ ಮದ್ದುಂಟಲ್ಲ ಆ ಮಾಂತ್ರಿಕ ಮದ್ದುಂಟಲ್ಲ ಅದು ಕೆಲಸ ಮಾಡ್ತೀಗ ಆ್ಯಂಡ್ ದ ವರ್ಸ್ಟ್ ಥಿಂಗ್ ಆಫ್ ಆಲ್ ವಾಸ್ ದಟ್ ದ ವಿಚಸ್ ಹ್ಯಾಡ್ ಲರ್ನ್ ಟು ಜಂಪ್ ಫ್ರಮ್ ಒನ್ ಪರ್ಸನ್ ಟು ಎನದರ್ ಲೈಕ್ ವೈರಸ್ ಇಂಪಾರ್ಟೆಂಟ್ ಸೆಂಟೆನ್ಸ್ ನೋಡಿ ಏನು ಆ್ಯಂಡ್ ದ ವರ್ಸ್ಟ್ ಗುಡ್ ಬ್ಯಾಡ್ ಕರೆಕ್ಟ್ ಗುಡ್ ಬೆಟರ್ ಬೆಸ್ಟ್ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಗುಡ್ ಬೆಟರ್ ಬೆಸ್ಟ್ ಗುಡ್ ಬ್ಯಾಡ್ ಕರೆಕ್ಟ್ ಬೆಟರ್ ವರ್ಸ್ ಆಪೋಸಿಟ್ ಬೆಸ್ಟ್ ವರ್ಸ್ಟ್ ಬೆಸ್ಟ್ ವರ್ಸ್ಟ್ ಆಪೋಸಿಟ್ ಆಗ್ತದೆ ಗುಡ್ ಬ್ಯಾಡ್ ಆಗ್ತದೆ ಬ್ಯಾಡ್ ವರ್ಸ್ ವರ್ಸ್ಟ್ ಗುಡ್ ಬೆಟರ್ ಬೆಸ್ಟ್ ಕರೆಕ್ಟ್ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ನೋಡಿ ಆ್ಯಂಡ್ ದ ವರ್ಸ್ಟ್ ಥಿಂಗ್ ಆಫ್ ಆಲ್ ವಾಸ್ ಇದೆಲ್ಲ ನಡೀತಾ ಇತ್ತು ಅತ್ಯಂತ ವರ್ಸ್ಟ್ ಯಾವುದು ಅತ್ಯಂತ ಕೆಟ್ಟದ್ದು ಯಾವುದು ಅಂತ ಹೇಳಿದ್ರೆ ಆಲ್ ವಾಸ್ ದ್ಯಾಟ್ ವಿಚಸ್ ಹ್ಯಾಡ್ ಲರ್ನ್ಟ್ ಕಲ್ತವು ಏನನ್ನು ಕಲ್ತದ್ದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿದೆ ಹ್ಯಾಡ್ ಲರ್ನ್ಟ್ ವಾಟ್ ಟು ಜಂಪ್ ಫ್ರಮ್ ಒನ್ ಪರ್ಸನ್ ಟು ಎನದರ್ ಲೈಕ್ ವೈರಸ್ ಈ ವಿಚಸ್ ಉಂಟಲ್ಲ ಒಬ್ಬ ಮನುಷ್ಯನಿಂದ ಇನ್ನೊಂದು ಮನುಷ್ಯನಿಗೆ ಹಾರಲಿಕ್ಕೆ ಕಲಿತು ಹೇಗೆ ವೈರಸ್ನ ಹಾಗೆ ವೈರಸ್ ಅಂದರೆ ಅಂತ ಕೊಟ್ಟಿದ್ದಾರಲ್ಲಿ ಆ್ಯನ್ ಇನ್ಫೆಕ್ಟಿವ್ ಏಜೆಂಟ್ ಇನ್ಫೆಕ್ಟಿವ್ ಅಂತ ಹೇಳಿದ್ರೆ ಸೋಂಕು ಏಜೆಂಟ್ ಒಂದು ಪರ್ಸನಿಂದ ಪರ್ಸನ್ಗೆ ತಗೊಂಡು ಹೋಗುವಂತಹ ಅದರ ಹಾಗೆ ಈಗ ಏನು ಕಲಿತವು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯಲ್ಲಿದ್ದದ್ದು ಇನ್ನೊಂದು ವ್ಯಕ್ತಿಗೆ ಹಾರಲಿಕ್ಕೆ ಕಲಿತು ಅದು ವೈರಸ್ನ ಹಾಗೆ They managed to turn the effect of the potion into one of the worst diseases. They managed to turn, change the effect. Effect ಅಂತ ಹೇಳಿದ್ರೆ ಪರಿಣಾಮ. Effect of the potion ಕುಡಿದಂತಹ ಮದ್ದು
ಪೋರ್ಷನ್ ಇಂಟು ಹೇಗೆ ಚೇಂಜ್ ಮಾಡಿದ್ದು ಇಂಟು ಒನ್ ಆಫ್ ದ ವರ್ಸ್ಟ್ ಡಿಸೀಸಸ್. ಡಿಸೀಸ್ ಮೀನ್ಸ್ ರೋಗ. ಒಂದು ಅತ್ಯಂತ ಕೆಟ್ಟ ರೋಗವನ್ನಾಗಿ ಚೇಂಜ್ ಮಾಡಲಿಕ್ಕೆ ಬದಲಾವಣೆ ಮಾಡಲಿಕ್ಕೆ ಕಲ್ತುಕೊಂಡವು. ಬದಲಾವಣೆ ಮಾಡಿತ್ತು, ಈಗ ಅದು ಡಿಸೀಸ್ ಆಯಿತು. ಕರೆಕ್ಟ್. ಅದಕ್ಕೆ ಹೆಸರು ದ ಡಿಸೀಸ್ ಆಫ್ ವೇಸ್ಟಿಂಗ್ ಲೈಫ್ ಅಂತ. ಯಾವ ಆ ರೋಗದ ಹೆಸರೆಂತ? ದ ಡಿಸೀಸ್ ಆಫ್ ವೇಸ್ಟಿಂಗ್ ಲೈಫ್. ವೇಸ್ಟಿಂಗ್ ಅಂತ ಹೇಳಿದ್ರೆ ಏನು ಮಾಡುವುದು? ವೇಸ್ಟಿಂಗ್ ಲೈಫ್, ಜೀವನವನ್ನೇ ವೇಸ್ಟ್ ಮಾಡುವಂತಹ ರೋಗ ಅಂತ ಹೇಳ್ತಾರೆ. ಯಾವ ಕೆಲಸವೂ ಮಾಡಲಿಕ್ಕಿಲ್ಲ. ಯಾವುದರ ಪರಿಣಾಮ? ಈ ವೈರಸ್ಸಿನ ಪರಿಣಾಮ. ಯಾವುದರ ಪರಿಣಾಮ? ಈ ವೈರಸ್ ಈ ವಿಚಸ್ ಮಾಡಿದ ಇನ್ಫ್ಲುಯೆನ್ಸ್ ಮಾಡಿತ್ತು. ಕರೆಕ್ಟ್. ಅರ್ಥ ಆಯಿತು, ಅರ್ಥ ಆಯಿತು, ಇಷ್ಟು ಅರ್ಥ ಆಯಿತು. ಬಹಳ ಸುಲಭ ಇದೆ. ದೆನ್ ಈಗ ನೋಡಿ, ರೀಡ್ ದ ಥರ್ಡ್ ಪ್ಯಾರಾಗ್ರಾಫ್ ಆ್ಯಂಡ್ ಫೋರ್ತ್ ಪ್ಯಾರಾಗ್ರಾಫ್. ಅದನ್ನು ಚಂದ ಮಾಡಿ ಓದಿ ಒಮ್ಮೆ. ಕರೆಕ್ಟ್. ನೆಕ್ಸ್ಟ್ ನೋಡಿ, ಅಲ್ಲಿ ಕೆಳಗೆ ಕ್ವಶನ್ಸ್ ಕೊಟ್ಟಿದ್ದಾರೆ. ಯಾವುದು? ಒಂದು, ಚೆಕ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್ ಅಂತ. ವಾಟ್ ಹ್ಯಾಪನ್ ಟು ದ ವಿಚಸ್ ಆಫ್ಟರ್ ದ ಎಕ್ಸ್ಪ್ಲೋಷನ್? ಸಿ ದ ಕ್ವಶನ್, ವಾಟ್ ಹ್ಯಾಪನ್ ಟು ದ ವಿಚಸ್ ಆಫ್ಟರ್ ದ ಎಕ್ಸ್ಪ್ಲೋಷನ್? ಎಕ್ಸ್ಪ್ಲೋಷನ್ ನಂತರ ಏನಾಯಿತು? ವಾಟ್ ಹ್ಯಾಪನ್, ಸಂಭವಿಸಿತು. ಆನ್ಸರ್ ಈಸ್, ಆಫ್ಟರ್ ದ ಎಕ್ಸ್ಪ್ಲೋಷನ್ ಆಲ್ ದ ವಿಚಸ್ ಟರ್ನ್ಡ್ ಇನ್ ಟು ಟೈನಿ ಕ್ರಿಯೇಚರ್ಸ್ ಲೈಕ್ ಜರ್ಮ್ಸ್. ದೇ ವ್ಯಾರ್ ಟ್ರ್ಯಾಪ್ಡ್ ಇನ್ ಲಿಕ್ವಿಡ್ ಇನ್ ಎ ಸ್ಮಾಲ್ ಬಾಟಲ್ ವಿಚ್ ವಾಸ್ ಲೈಯಿಂಗ್ ಇನ್ ಎ ಸ್ವ್ಯಾಂಪ್. ಕರೆಕ್ಟ್. ನಂಬರ್ ಟು, ಕ್ವಶನ್ ನಂಬರ್ ಟು, ವಾಟ್ ಡಿಡ್ ದ ಬಾಯ್ ಡೂ ವಿತ್ ದ ನ್ಯೂ ಡ್ರಿಂಕ್? ಆನ್ಸರ್ ಈಸ್, ದ ಬಾಯ್ ಸ್ವಾಲೋಡ್ ದ ನ್ಯೂ ಡ್ರಿಂಕ್ ಫುಲ್ಲಿ. ಅರ್ಥ ಆಯಿತು. ದೆನ್ ನಂಬರ್ ತ್ರೀ, ಹೌ ಡಿಡ್ ದ ಬಾಯ್ ಚೇಂಜ್ ಆಫ್ಟರ್ ಡ್ರಿಂಕಿಂಗ್ ದ ಪೋರ್ಷನ್? ಹೌ ಡಿಡ್ ದ ಬಾಯ್ ಚೇಂಜ್ ಆಫ್ಟರ್ ಡ್ರಿಂಕಿಂಗ್ ದ ಪೋರ್ಷನ್? ಸ್ವಲ್ಪ ದೊಡ್ಡದಿದೆ ಉತ್ತರ, ನಿಮಗೆ ಎಷ್ಟು ಸಾಧ್ಯ ಉಂಟು ಅಷ್ಟು ಬರೀರಿ. ಆಯಿತಾ, ನಾನೊಂದು ಹೇಳಿಬಿಡ್ತೇನೆ. ಆಫ್ಟರ್ ಡ್ರಿಂಕಿಂಗ್ ದ ಪೋರ್ಷನ್, ಟೆಕ್ಸ್ಟ್ ಬುಕ್ಕಲ್ಲಿ ಉಂಟು ಅಂತಾರ, ದ ಬಾಯ್ ನೋ ಲಾಂಗರ್ ವಾಂಟೆಡ್ ಟು ಈಟ್ ವೆಜಿಟೇಬಲ್ಸ್ ಫ್ರೂಟ್ಸ್ ಆ್ಯಂಡ್ ಗುಡ್ ಫುಡ್. ಹಿ ವಾಂಟೆಡ್ ಟು ಆಸ್ಕ್ ಫಾರ್ ಪಿಜ್ಜಾ ಬರ್ಗರ್ ಆ್ಯಂಡ್ ವೇಟ್ ಫಾರ್ ದೆಮ್ ಎಟ್ ಹೋಮ್. ಹಿ ವೇಸ್ಟೆಡ್ ಇಸ್ ಟೈಮ್ ವೇಟಿಂಗ್ ಫಾರ್ ಫುಡ್ ಫ್ರಮ್ ಹೋಟೆಲ್ಸ್ ಆರ್ ರೆಸ್ಟೋರೆಂಟ್ಸ್ ಆ್ಯಂಡ್ ವಾಚಿಂಗ್ ಟೆಲಿವಿಷನ್ ಈಟಿಂಗ್ ಐಸ್ ಕ್ರೀಮ್ ಆ್ಯಂಡ್ ಚಿಪ್ಸ್. ಇಷ್ಟು ಬರಿಬೇಕು, ಸಾಧ್ಯ ಇದ್ರೆ ಬರೀರಿ. ದೆನ್ ನಾಲ್ಕನೇ ಪ್ರಶ್ನೆ, ಮೆನ್ಷನ್ ದ ವರ್ಸ್ಟ್ ಥಿಂಗ್ ದ್ಯಾಟ್ ದ ವಿಚಸ್ ಲರ್ನ್ ಟು ಡೂ. ಯಾವುದು? ದ ವರ್ಸ್ಟ್ ಥಿಂಗ್ ದ್ಯಾಟ್ ದ ವಿಚಸ್ ಲರ್ನ್ ವಾಸ್ ಟು ಜಂಪ್ ಫ್ರಮ್ ಒನ್ ಪರ್ಸನ್ ಟು ಅನದರ್ ಲೈಕ್ ವೈರಸ್. ಇಷ್ಟು ಈ ಕ್ವಶನ್ಗೆ ಆನ್ಸರ್ ಇದೆ. ಕರೆಕ್ಟ್. ನೆಕ್ಸ್ಟ್ ಮುಂದಿನ ಪೀರಿಯಡ್ನಲ್ಲಿ ನೋಡುವ. ಸಾಯಿರಾಮ್.